ನಗರದ ಗದ್ದಲದಿಂದ ಸ್ವಲ್ಪ ದೂರದಲ್ಲಿದ್ದ ಆ ಪ್ರದೇಶವು ರಾತ್ರಿ ಹೊತ್ತಿಗೆ ಸಂಪೂರ್ಣ ಶಾಂತವಾಗಿತ್ತು. ಬೀದಿ ದೀಪಗಳ ಬೆಳಕು ನೆಲದ ಮೇಲೆ ಹರಡಿಕೊಂಡು ಸುತ್ತಮುತ್ತಲಿನ ಮರಗಳು ಮತ್ತು ಕಟ್ಟಡಗಳಿಗೆ ಹೊಸ ಸೌಂದರ್ಯವನ್ನು ನೀಡುತ್ತಿತ್ತು. ಗಾಳಿಯಲ್ಲಿ ತೂಗುತ್ತಿದ್ದ ತೆಂಗಿನ ಮರಗಳು ಪ್ರಕೃತಿಯ ಸಂಗೀತವನ್ನು ಕೇಳಿಸುತ್ತಿದ್ದವು. ಆ ಕಟ್ಟಡದ ಮೇಲ್ಛಾವಣಿಯಲ್ಲಿ ನಿಂತಿದ್ದ ಮಾರುತಿ ತನ್ನ ದಿನವಿಡೀ ನಡೆದ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದ. ಜೀವನದಲ್ಲಿ ಎದುರಾದ ಸವಾಲುಗಳು ಅವನ ಮನಸ್ಸನ್ನು ಕಾಡುತ್ತಿದ್ದರೂ ಆ ನಿಶ್ಶಬ್ದ ರಾತ್ರಿಯ ಸೌಂದರ್ಯ ಅವನಿಗೆ ಹೊಸ ಭರವಸೆಯನ್ನು ತುಂಬಿತು. ದೂರದಲ್ಲಿದ್ದ ನೀಲಿ ಬೆಳಕಿನ ಕಂಬ ಅವನ ಗಮನ ಸೆಳೆಯಿತು. ಆ ಬೆಳಕು ಕತ್ತಲೆಯ ಮಧ್ಯೆ ಆಶಾಕಿರಣದಂತೆ ಹೊಳೆಯುತ್ತಿತ್ತು. ಅಷ್ಟರಲ್ಲಿ ಸಣ್ಣ ಮಳೆಯ ಹನಿಗಳು ಸುರಿಯಲು ಆರಂಭವಾದವು. ಮಣ್ಣಿನ ಸುವಾಸನೆ ಗಾಳಿಯಲ್ಲಿ ಹರಡಿತು. ಮಾರುತಿ ಕಣ್ಣು ಮುಚ್ಚಿ ಆ ಕ್ಷಣವನ್ನು ಆನಂದಿಸಿದ. ಪ್ರತಿ ಕತ್ತಲೆಯ ನಂತರ ಬೆಳಕು ಬಂದೇ ಬರುತ್ತದೆ ಎಂಬ ಮಾತು ಅವನ ಮನಸ್ಸಿನಲ್ಲಿ ಮೂಡಿತು. ಮರುದಿನದಿಂದ ತನ್ನ ಕನಸುಗಳಿಗಾಗಿ ಇನ್ನಷ್ಟು ಶ್ರಮಿಸಬೇಕೆಂದು ಅವನು ದೃಢ ನಿಶ್ಚಯ ಮಾಡಿಕೊಂಡ. ಆ ರಾತ್ರಿ ಅವನ ಜೀವನದಲ್ಲಿ ಹೊಸ ಆರಂಭದ ಸಂಕೇತವಾಯಿತು. ಪ್ರಕೃತಿ, ನಿಶ್ಶಬ್ದ ಮತ್ತು ಬೆಳಕು ಅವನಿಗೆ ಜೀವನದ ನಿಜವಾದ ಪಾಠವನ್ನು ಕಲಿಸಿತು. ಎಷ್ಟೇ ಕತ್ತಲೆ ಆವರಿಸಿದರೂ ಒಂದು ಸಣ್ಣ ಬೆಳಕು ಸಾಕು ಬದುಕಿಗೆ ಹೊಸ ದಾರಿ ತೋರಲು. ಆ ನೆಮ್ಮದಿಯ ರಾತ್ರಿ ಅವನ ಮನಸ್ಸಿನಲ್ಲಿ ಎಂದೆಂದಿಗೂ ಅಚ್ಚಳಿಯದ ನೆನಪಾಗಿ ಉಳಿಯಿತು.